ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕನ್ನಡ ಮಾಸ್ಟರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಒಂದು ವೇಳೆ ನಿಮ್ಮ ಮನೆಗಳಲ್ಲಿ ಇರುವೆಗಳು ಓಡಾಡ್ತಾ ಇದ್ದರೆ ಇದು ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಿರುವಂಥ ಯಾವುದಾದರೂ ಸಂಕೇತ ಆಗಿರುತ್ತದೆ. ಮನೆಯಲ್ಲಿ ಇರುವೆಗಳು ತಿರುಗಾಡಿದ್ರೆ ಸಾಮಾನ್ಯವಾಗಿ ಅವುಗಳ ಮೇಲೆ ನಾವು ಹೆಚ್ಚಾಗಿ ಗಮನ ಹರಿಸೋದಿಲ್ಲ. ಆದರೆ ಇರುವೆಗಳು ನಮಗೆ ಹಲವಾರು ದೊಡ್ಡದಾಗಿರುವ ಘಟನೆಗಳ ಸಂಕೇತವನ್ನು ಕೊಡುತ್ತವೆ. ಹೌದು ಸ್ನೇಹಿತರೆ, ಮನೆಯಲ್ಲಿ ಏನಾದರೂ ಇರುವೆಗಳು ಕೆಳಗಡೆಯಿಂದ ಮೇಲ್ಭಾಗದಲ್ಲಿ ಹೋಗ್ತಾ ಇದ್ರೆ, ಅಥವಾ ಮೇಲಿನಿಂದ ಗೋಡೆಯಿಂದ ಕೆಳಗೆ ಬರ್ತಾ ಇದ್ರೆ, ಅಥವಾ ನಿಮ್ಮ ಮನೆಗೆ ಬಂದಿರುವಂಥ ಇರುವೆಗಳಿಗೆ ಏನಾದರೂ ತಿನ್ನಲು ಸಿಗ್ತಾ ಇದ್ರೆ, ಅಥವಾ ಇಲ್ಲ ಅಂದರೆ ಇವುಗಳು ಕೂಡ ಭವಿಷ್ಯದಲ್ಲಿ ಬರುವಂಥ ಘಟನೆಗಳ ಸಂಕೇತ ಆಗಿರುತ್ತವೆ. ಇವುಗಳ ಬಗ್ಗೆ ನಮಗೆ ಅವು ಮೊದಲೇ ತಿಳಿಸಿಕೊಡುತ್ತವೆ. ಇವು ನಾವು ಶ್ರೀಮಂತರಾಗುವ ಮುನ್ನ ಸಂಕೇತವನ್ನು ಕೊಡುತ್ತವೆ. ನಿಮ್ಮ ಲಾಭಕ್ಕೋಸ್ಕರ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿರಿ. ಇನ್ನು ನಾನು ನಿಮಗೆ ಇರುವೆಗಳು ನೀಡುವಂಥ ಭವಿಷ್ಯದ ಸಂಕೇತಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಮಾಹಿತಿ ನಿಮಗೆ ಇಡೀ ಜೀವನದಲ್ಲಿ ಉಪಯೋಗಕ್ಕೆ ಬರುತ್ತದೆ. ಎಲ್ಲಕ್ಕಿಂತ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಅಂತ ಬರೆಯಿರಿ. ಇಲ್ಲಿ ಕೆಂಪು ಇರುವೆಗಳಾಗಲಿ ಕಪ್ಪು ಇರುವೆಗಳು ನಮಗೆ ಬೇರೆ ಬೇರೆ ಸಂಕೇತಗಳನ್ನು ಕೊಡುತ್ತವೆ. ಒಂದು ವೇಳೆ ನಿಮ್ಮ ಮನೆಗೆ ಕಪ್ಪು ಇರುವೆಗಳು ಬರ್ತಾ ಇದ್ದರೆ ಇಲ್ಲಿ ಸುಖ ಸಂಪತ್ತು, ಸಿರಿ ಸಂಪತ್ತು, ಐಶ್ವರ್ಯ ಬರುವ ಸಂಕೇತ ಆಗಿರುತ್ತದೆ. ಅಂದರೆ ಸಿರಿ ಸಂಪತ್ತು ಬರುವ ಮುನ್ನ ಕಪ್ಪು ಇರುವೆಗಳು ನಮಗೆ ಈ ಸಂಕೇತವನ್ನು ಕೊಡುತ್ತವೆ. ಸಾಮಾನ್ಯವಾಗಿ ಕಪ್ಪು ಇರುವೆಗಳು ಮನೆಯಲ್ಲಿ ತಿರುಗಾಡೋದು ನಿಮಗೆ ಕಂಡು ಬಂದರೆ, ಕೆಲವು ಜನರಂತೂ ಕಪ್ಪು ಇರುವೆಗಳಿಗೆ ಸಕ್ಕರೆಯನ್ನು ತಿನ್ನಿಸ್ತಾರೆ, ಅಥವಾ ಕೆಲವು ತಿನ್ನುವಂಥ ಪದಾರ್ಥಗಳನ್ನು ಸಹ ಹಾಕ್ತಾರೆ. ಕಪ್ಪು ಇರುವೆಗಳಿಗೆ ಏನನ್ನಾದರೂ ತಿನ್ನಲು ಹಾಕೋದು ಅತ್ಯಂತ ಶುಭ ಆಗಿರುತ್ತದೆ. ಒಂದು ವೇಳೆ ಅಕ್ಕಿಯಿಂದ ತುಂಬಿದ ಡಬ್ಬಿಯಿಂದ ಇರುವೆಗಳು ಆಚೆ ಬರೋದು ನಿಮಗೆ ಕಂಡು ಬಂದರೆ ಇದನ್ನು ಒಳ್ಳೆಯ ಶುಭ ಸಂಕೇತ ಅಂತ ತಿಳಿಯಲಾಗಿದೆ. ಕೆಲವೇ ದಿನಗಳಲ್ಲಿ ಧನ ಸಂಪತ್ತಿನಲ್ಲಿ ನೀವು ವೃದ್ಧಿಯನ್ನು ಕಾಣುವಿರಿ. ವ್ಯಕ್ತಿಯ ಆರ್ಥಿಕ ಸ್ಥಿತಿಯಲ್ಲೂ ಕೂಡ ಇಂಪ್ರೂವ್ಮೆಂಟ್ ಆಗುತ್ತದೆ. ಒಂದು ವೇಳೆ ಇದೇ ಸ್ಥಾನದಲ್ಲಿ ಕೆಂಪು ಇರುವೆಗಳು ಬರ್ತಾ ಇದ್ದರೆ ಇದನ್ನು ಅಶುಭ ಅಂತ ತಿಳಿಯಲಾಗಿದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಎಲ್ಲಾದರೂ ಕೆಂಪು ಇರುವೆಗಳು ಕಂಡರೆ ನೀವು ಎಚ್ಚರವಾಗಿರಿ, ಇದು ಅಶುಭ ಆಗಿರುತ್ತೆ. ಭವಿಷ್ಯದಲ್ಲಿ ಬರುವಂಥ ಸಂಕಟಗಳಾಗಲಿ ವಿವಾದಗಳ ಸೂಚನೆ ಇದು ನೀಡುತ್ತದೆ. ಒಂದು ವೇಳೆ ಕೆಂಪು ಬಣ್ಣದ ಇರುವೆಗಳು ತಮ್ಮ ಬಾಯಿಯಲ್ಲಿ ಮೊಟ್ಟೆಯನ್ನು ಹಿಡ್ಕೊಂಡು ನಿಮ್ಮ ಮನೆ ಒಳಗಡೆ ಬರೋದು ಕಂಡು ಬಂದರೆ ಇದನ್ನು ಒಳ್ಳೆಯ ಸಂಕೇತ ಅಂತ ತಿಳಿಯಲಾಗಿದೆ. ಇದರಿಂದ ಧನ ಸಂಪತ್ತಿನಲ್ಲಿ ವೃದ್ಧಿ ಕೂಡ ಆಗುತ್ತದೆ. ಮನೆಗೆ ಅತಿಥಿಗಳು ಬರುವ ಸಂಕೇತ ಕೂಡ ಇದು ಆಗುತ್ತದೆ. ಇರುವೆಗಳಿಗೆ ಏನಾದರೂ ತಿನ್ನಲು ಏನನ್ನಾದರೂ ಹಾಕಿದ್ರೆ, ಕೆಂಪು ಅಥವಾ ಕಪ್ಪು ಬಣ್ಣದ ಇರುವೆಗಳಿಗೆ ತಿನ್ನಲು ಏನಾದರೂ ಹಾಕಿದ್ರೆ ಮನೆಯಲ್ಲಿರುವಂಥ ದರಿದ್ರತೆಯು ನಾಶ ಆಗುತ್ತದೆ. ಇಲ್ಲಿ ಸ್ಥಾಯಿ ರೂಪದಲ್ಲಿ ಲಕ್ಷ್ಮೀ ದೇವಿಯ ವಾಸ ಕೂಡ ಆಗುತ್ತದೆ. ಸಾಮಾನ್ಯವಾಗಿ ಕಪ್ಪು ಬಣ್ಣದ ಇರುವೆಗಳು ಉತ್ತರ ದಿಕ್ಕಿನಿಂದ ನಿಮ್ಮ ಮನೆ ಒಳಗಡೆ ಬರ್ತಾ ಇದ್ರೆ ಇದನ್ನು ಶುಭ ಸಂಕೇತ ಅಂತ ತಿಳಿಯಬಹುದು. ಉತ್ತರ ದಿಕ್ಕಿನಿಂದ ಬಂದರೆ ಧನಪ್ರಾಪ್ತಿಯಾಗುತ್ತದೆ, ದಕ್ಷಿಣ ದಿಕ್ಕಿನಿಂದ ಬಂದರೆ ಬಿಸ್ನೆಸ್ನಲ್ಲಿ ಲಾಭ ಆಗುತ್ತದೆ. ಏನೇ ಕಾರ್ಯಗಳನ್ನು ಮಾಡಿದರೂ ಅವುಗಳಲ್ಲಿ ಪ್ರಗತಿಯನ್ನು ಕಾಣುವಿರಿ. ಪೂರ್ವ ದಿಕ್ಕಿನಿಂದ ಬರ್ತಾ ಇದ್ರೆ ಸಕಾರಾತ್ಮಕ ಸಂಕೇತಗಳು ಸಿಗುತ್ತವೆ. ನಿಮ್ಮ ಮನೆಯಲ್ಲಿ ಎಷ್ಟೇ ನೆಗೆಟಿವಿಟಿಗಳಿದ್ರೂ ಎಲ್ಲವೂ ನಾಶ ಆಗಲು ಶುರುವಾಗುತ್ತವೆ. ಪಶ್ಚಿಮ ದಿಕ್ಕಿನಿಂದ ಬಂದರೆ ನಿಮಗೆ ಪ್ರಯಾಣ ಮಾಡುವ ಸೌಭಾಗ್ಯ ದೊರೆಯುತ್ತದೆ. ಈ ರೀತಿಯಾಗಿ ನಮ್ಮ ಶಕುನ ಶಾಸ್ತ್ರಗಳಲ್ಲಿ ತಿಳಿಸಿದ್ದಾರೆ. ಯಾವಾಗ ನಿಮ್ಮ ಮನೆಗೆ ಕಪ್ಪು ಅಥವಾ ಕೆಂಪು ಬಣ್ಣದ ಇರುವೆಗಳು ಬರುತ್ತವೆಯೋ ಖಂಡಿತವಾಗಿ ಅವುಗಳಿಗೆ ಸಕ್ಕರೆಯನ್ನು ತಿನ್ನಿಸಿರಿ. ಇದರಿಂದ ಮನೆಯಲ್ಲಿರುವಂಥ ಬಡತನ, ನಿರ್ಧನತೆ ದೂರ ಆಗುತ್ತದೆ. ಈ ಪ್ರಯೋಗ ಯಾವತ್ತಿಗೂ ವಿಫಲವಾಗೋದಿಲ್ಲ. ಈ ಚಿಕ್ಕ ಮಾಹಿತಿ ಇಷ್ಟ ಆದರೆ ಜೈ ಶ್ರೀಕೃಷ್ಣ ಅಂತ ಕಾಮೆಂಟ್ ಹಾಕಿರಿ. ಹೆಚ್ಚಾಗಿ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಚಾನಲ್ಗೂ ಕೂಡ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.